ಭೂಮಿಕಾ ನಂತೆ ಮಿಡಿವ ಮನಕ್ಕೆ ತನುವಿಂದು ಕಾದಿದೆ, ಒಬ್ಬಂಟಿಯಲ್ಲ ಒಲವು ಜೊತೆ ಸಾಗೋ ಕನಸಿದೆ. ಆನಂದ, ಲಕ್ಕಿ ಮ್ಯಾಚ್ ಕಾಟ್ಕೊಂಡು ನೀನ್ ಬಂದೆ ಭೂಮಿಕಾ ಹೊರ್ಸ್ಕೊಂಡ್ರಲ್ಲ. ಹೇಳಿಯ, ಇದ್ರಲ್ಲಿ ನನ್ನ ಪಾತ್ರ ಏನಿಲ್ಲ ಕಣೋ. ನಿನ್ನ ಪ್ರೀತಿ, ನಿನ್ನ ಪ್ರಾರ್ಥನೆ ಅದಕ್ಕೆ ನಿನ್ ಕಣ್ಣಿಗೆ ಬೀಳೋ ತರ ಮಾಡಿದೆ. ನಿನ್ನ ಪ್ರೀತಿ ಗೆದ್ಬಿಡ್ತ ಕಣವೇ. ಆದ್ರೆ ಕೈ ಬಂತು ಬಾಯಿಗೆ ಬರ್ಲಿಲ್ವಲ್ಲ, ಅಂದ್ರೆ ಹೊಟ್ಬಿಟ್ಟಲ್ಲ. ಹೇ, ಏನು ಹೆಂಗಂತಿದ್ಯಾ? ಹೇಳಿಯ, ಅದಕ್ಕೆ ಊರಲ್ಲಿ ಕಂಡ್ರು ಅಂದ್ಮೇಲೆ ಇದೇ ಊರಲ್ಲಿ ಇದಾರೆ ಅಂತ ತಾನೇ ಅರ್ಥ. ಹುಡ್ಕೊಂಡು ಬಿಡೋ ಸಿಗ್ತಾರೆ. ಇಲ್ಲ ಕಣ, ನಾನು ಇವತ್ತೇ ಅವ್ರು ನೋಡ್ಬೇಕು, ಮಾತಾಡ್ಸ್ಬೇಕು. ಹೋಗೋಣ ಬಾ. ಇನ್ನು ಹೋಗೋದು ಪಾಸ್ ಆಗೋಯ್ತಲ್ಲೋ, ಹೆಂಗ್? ಒಂದ್ಸತಿ ಟ್ರೈ ಮಾಡೋಣ ಕಣ, ಗಾಡಿ ತಗೊಂಬ. ಒಡೆದಂಥ ಮನಸ್ಸಿಗೆ ಒಡನಾಡಿ ಬೇಕಿದೆ, ಏಕಾಂಗಿ ಬದುಕಿಗೆ ಒಲವೊಂದು ಕಾದಿದೆ. ಎಲ್ಲರೂ ನಮ್ಮ ಮುಂದೆ ತಲೆ ಬಾಗಬೇಕು, ಅದನ್ನೇ ನಾವು ಇಷ್ಟಪಡೋದು. ಅದನ್ನು ಬಿಟ್ಟು ಯಾರಾದರೂ ನಮ್ಮ ಮುಂದೆ ತಲೆ ಎತ್ತೀವಿ ಅಂದರೆ ನಮ್ಗೆ ಇಷ್ಟ ಆಗಲ್ಲ ಟೀಚರಮ್ಮ. ಈ ಕ್ಷೇತ್ರದ MLA ನಾವು, ಲಕ್ಷಾಂತರ ಜನ ನನ್ನ ಗೆಲ್ಲಿಸಿ MLA ಮಾಡಿದ್ದಾರೆ. ಅಂಥದ್ರಲ್ಲಿ ಒಬ್ಬ ಆರ್ಡಿನರಿ ಟೀಚರ್ MLAಗೆ ಕ್ಲಾಸ್ ತಗೊಂಡ್ಲು ಅಂತ ಪಬ್ಲಿಕ್ ಆಗಿಬಿಟ್ರೆ ಆದರೆ ಏನು ಆಗುತ್ತೆ? ಆಗ ನನ್ನ ಇಮೇಜ್ ಡ್ಯಾಮೇಜ್ ಆಗಲ್ವಾ? ಅದಕ್ಕೆ ಈಗ ನೀನು ಏನು ಮಾಡಬೇಕು ಅಂದರೆ ಡ್ಯಾಮೇಜ್ನ ಕಂಟ್ರೋಲ್ ಮಾಡೋ ಕೆಲಸಕ್ಕೆ ಕೈ ಹಾಕಬೇಕು. ತಪ್ಪಾಯಿತು ಅಂತ ಒಂದು ಲೆಟ್ರ್ ಬರೆದು ಸೈನ್ ಹಾಕಿ ನನಗೆ ಕೊಡಬೇಕು. ಅಷ್ಟೇ ಅಲ್ಲ, ನಮ್ಮ ಜೊತೆ ಬಂದು ಒಂದೆರಡು ಕಡೆ ವೇದಿಕೆಯಲ್ಲಿ ನಮ್ಮ ಬಗ್ಗೆ ಮಾತಾಡಬೇಕು, ನಮ್ಮ ಬಗ್ಗೆ ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡಬೇಕು. ನಿನ್ನಿಂದ ಆಗಿರೋ ಮಿಸ್ಟೇಕ್ನ ನೀನೇ ಕರೆಕ್ಟ್ ಮಾಡಬೇಕು. ಇಲ್ಲ ಅಂದರೆ ಮುಂದೆ ಆಗದೆ ಬೇರೆ. ನೀನು ನನ್ನ ಮಗನ ತಂಟೆಗೆ ಬಂದಾಗೆ ನಾನು ನಿನ್ನ ಮಗನ ತಂಟೆಗೂ ಬರಬೇಕಾಗುತ್ತೆ. ಇದನ್ನು ಇಲ್ಲಿಗೆ ಬಿಟ್ಟರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಬಾಯ್ ಪುಟ, ಬರ್ಲಾ? ನಾನು ಹೊಟ್ಟು ಬಂದಿದ್ದ ಕಾರಣ ನಿಮಗೆ ಸಣ್ಣದು ಅಂತ ಅನ್ನಿಸ್ಬೋದು, ಬಟ್ ಅದು ನನ್ನ ಮಗು ವಿಚಾರ. ನನಗದು ತುಂಬಾನೇ ದೊಡ್ಡದು. 9 ತಿಂಗಳು ಹೊತ್ತು ಹೆತ್ತ ತಾಯಿಯಿಂದ ಅವಳಿಗೆ ಇನ್ನೊಂದು ಮಗು ಇದೆ, ಅದು ಕಳೆದೋಗಿದೆ ಅನ್ನೋ ಸತ್ಯನ ನೀವೆಲ್ಲರೂ ಮುಚ್ಚಿಟ್ರಿ. ನೀವುಗಳು ನನಗೆ ದ್ರೋಹ ಮಾಡಿದ್ರಿ. ಆ ದ್ರೋಹನ ನಾನು ಯಾವತ್ತಿಗೂ ಮರೆಯಲ್ಲ, ನನ್ನ ಉಸಿರಿರೋವರೆಗೂ ಮರೆಯಲ್ಲ. ಭೂಮಿಕಾ, ನಾನೇ ಅದನ್ನ ಕ್ಲಾರಿಫೈ ಮಾಡ್ತಾ ಇದ್ದೆ. ನನ್ನೊಂದು ಮಾತು ಕೇಳಬಹುದಾಗಿತ್ತಲ್ಲ. ಅವತ್ತು ನೀವಿದ್ದ ಪರಿಸ್ಥಿತಿನಲ್ಲಿ ನಾನು ಆ ವಿಷಯ ನಿಮ್ಗೆ ಹೇಳಿದಿದ್ರೆ ನಿಮ್ಮ ಮನಸ್ಸಿನ ಮೇಲೋ ದೇಹದ ಮೇಲೋ ಕೆಟ್ಟ ಪರಿಣಾಮ ಬೀರ್ತಾ ಇತ್ತು. ಹಾಗಾಗಿ ಮುಚ್ಚಿಟ್ಟೆ. ನನ್ನನ್ನ ಅಷ್ಟೊಂದು ಪ್ರೀತಿಸ್ತಿದ್ರಿ ಅಂತ ಹೇಳಿದ್ರಲ್ಲ, ನಿಮಗ್ ನಿಮ್ ಪ್ರೀತಿ ಮೇಲೆ ನಂಬಿಕೆ ಇರ್ಲಿಲ್ವಾ? ನೀವು ಪ್ರೀತಿಯಿಂದ ನನಗೆ ಪ್ಯಾಸಿಫೈ ಮಾಡ್ಬೋದಾಗಿತ್ತಲ್ವಾ? ಆದ್ರೆ ನೀವು ಹಾಗೆ ಮಾಡಿಲ್ಲ. ನೀವು ನನಗೆ ಮೋಸ ಮಾಡಿದ್ರಿ, ದ್ರೋಹ ಮಾಡಿದ್ರಿ. ಮನಸ್ಸಿನಲ್ಲಿ ಯಾಕೆ ಇಷ್ಟೊಂದು ಕಹಿ ತುಂಬಿಕೊಂಡಿದ್ದೀರಾ ಭೂಮಿಕಾ? ನಾನು ನಿಮ್ಗೆ ದ್ರೋಹ ಮಾಡಿಲ್ಲ. ಹೌದು, ಕಹಿ ತುಂಬಿಕೊಂಡಿದ್ದೆ. ಒಂದ್ ಕಾಲದಲ್ಲಿ ಈ ಮನ್ಸು ನಿಮಗೋಸ್ಕರ ಪ್ರೀತಿಯಿಂದ ಮಿಡಿತಿತ್ತು, ಬಟ್ ಈಗ ನಮ್ಮ ಮಧ್ಯೆ ಪ್ರೀತಿ ಸೇತುವೆ ಅವತ್ತೇ ಮುರಿದೋಯ್ತು.
ನಿಮ್ ವಿಷಯದಲ್ಲಿ ನನ್ನ ಮನಸ್ಸು ಪೂರ್ತಿಯಾಗಿ ಮುರಿದೋಗಿದೆ. ಈಗ ಉಳಿದಿರೋದು ದ್ವೇಷದ ಗೋಡೆ ಅಷ್ಟೇ. ಅದನ್ನ ದಾಟಕ್ ನೋಡ್ಬೇಡಿ. ನಾನು ನಿಮ್ಮಿಂದ ತುಂಬಾ ದೂರ ಬಂದ್ಬಿಟ್ಟಿದ್ದೀನಿ. ನಾನು ನನ್ನ ಮಗು ಜೊತೆ ಇಷ್ಟು ದೂರ ಬಂದು ಒಂದು ಜೀವನನ ಕಟ್ಕೋತಿದ್ದೀನಿ. ದಯವಿಟ್ಟು ಅದ್ರ ಮಧ್ಯೆ ಬರ್ಬೇಡಿ. ಇನ್ನೊಮ್ಮೆ ಯಾವತ್ತು ಈ ತರದ ಪ್ರಯತ್ನಗಳು ಮಾಡಬೇಡಿ. ನಮ್ಮನ್ನ ನೆಮ್ಮದಿಯಾಗಿಡಕ್ ಬಿಟ್ಬಿಡಿ. ನಮ್ಮಿಂದ ದೂರ ಹೊರಟೋಗಿ. ಇಲ್ಲಾಂದ್ರೆ ನನ್ನ ನಿರ್ಧಾರ ಬೇರೆನೇ ಆಗಿರುತ್ತೆ.